వెలిగిన దేవా అమ్మ చెరువులో వెలసిన దేవా విజయ మార్గమున కిరటం నీవా అంజని పుత్ర పవన సుత నామ శంకర సువన కేసరి నందన ಇದಕ್ಕೆ ಸೆಡಿ ಕಾಯಿಲೆ ಯಾವ ಕಾಯಿಲೆ ಇರಲಿ ಬಾಗುಟ್ರ ಒಂದು ತುಂಡು ನಿಮ್ಗೆ ಕೊಡ್ತೇವೆ ನೀವು ತಿಂದಿಲ್ಲ ಕೊಂಚ ಮೋಸಿ ಕಾಣಿ ನೀವು ಹೋಲ್ ತಿನ್ಬೇಡ ಸಾರ್ತೀನಿ ನಂಗೆಯ ಒಳ್ಳೆ ಆಯ್ತಾ ನೋಡುವ ಕಿರಣ ಒಂದು ತುಂಡಲ್ಲ ಎಷ್ಟು ಹುಂಡಿ ತೆಗ್ದಿದ್ದೆ ಗೊತ್ತುಂಟ ನಾನು ಹಸ ಮಾಡ್ತೇನೆ ಅದೇ ಅರ್ಕೆ ಒಳಗೊಂಡ ತುಂಡು ಇದು ನಿಂತ್ಕೊಳ್ತದೆ ಮಾತಾಡಿ ಸಾಯ್ತಾರೆ ಒಂದು ಕೆಲಸ ಮಾಡುವ ಇವತ್ತಿನ ಹೊಂದಿ ಕೊಂದಿ ವ್ಯಾಪಾರ ಇಲ್ಲ ನಮ್ಗೆ ಹೊಂದಿ ಆರಿಸುದಿಲ್ಲ ಹೊಂದಿ ಹಿಡ್ಕೊಂಡ್ರೆ ಮನಿ ಹೋದ್ರೆ ಕೊಡಿಸುದು ಮಂಗಳಾಡ್ಸಿ ಏನು ಬೆಳಿಲ್ಲ ಎಂದಾಗ ನಾವೇ ಮಂಗಗಳ ಆಯ್ತಲ್ಲ ನಾವೇ ಮಂಗ ಆಯ್ತೀಗ ಇನ್ನೆಂತಿಲ್ಲ ಅದ್ಗ ಓ ಶಿಕಾರಿ ಶೀಲ ನಾನೇ ಕನ್ನಡಕ್ಕೆ ಉರುಳು ನಿನ್ಗಲ್ಲ ನಿನ್ನ ಅಪ್ಪನೇ ಹಾಕ್ತಾರೆ ಅವ್ರಿಬ್ರು ಹೊರಲ್ಲ ಸಿಗೋ ನಾನಲ್ಲ ಎಲ್ಲಿ ಹೋಗ್ತಾ ಈ ಊರಲ್ಲಿ ನನಗೆ ತಾಗ್ತದೇನಾ ಮತ್ತೆ ಊರ್ಲ ಒಮ್ಮೆ ನೀನು ಹಾಕಿ ನೋಡಿ ನೀನು ಹಾಕಿ ಆಯ್ತು ಊರ್ಲ ಹೊಳಿದ್ದೀವಿ ನೀನು ಆಯ್ತಾ ಎಷ್ಟು ಪ್ರಶಾಂತವಾಗಿತ್ತು ಪ್ರಶಾಂತ ಹಕ್ಕಿ ಪಕ್ಷಿಗಳು ಹೂಗಾಟ ಚೀರಾಟ ಎಲ್ಲ ಮೌನವಾಗಿದ್ದಾರೆ ಯಾಕೆ ಇದು ಬಂದ ಮೇಲೆ ನಾನು ಹಕ್ಕಿ ಇಡುವನ ಹಿಡಿತೀಯ ನಿನ್ನ ಕುಟುಂಬದವ್ರನ್ನೇ ತೆಗೆದವ ನಾನು ಶಿಕಾರಿ ಸೀನ್ ಎಲ್ಲ ಗೊತ್ತಾಗಿಯೇ ಬಂದದ್ದು ಎಲ್ಲ ಗೊತ್ತಾಯ್ತಾ ನಿನ್ನನ್ನು ಕೊಲ್ಲುವುದಕ್ಕಾಗಿ ಹೌದಾ ಯಾರನ್ನ ನಿನ್ನನ್ನ ನೀ ಕೊಲ್ಲದ ನಮ್ಮ ನಮ್ಮ ಕುಟುಂಬದಲ್ಲಿ ಯಾರು ಭಾಗ ಕಾಲ್ ಕೊಟ್ಟಿಗೆ ಬೆಳಗಾವಿ ಸಾಕು ಒಟ್ಟಿಗೆ ಮಾಡ್ಕೊಂಬ ಅಂತ ಈಗ ನಾನು ಸಿಂತ್ರಿ ಮಾಡ್ತೀಯ ಬೆಳಗ್ಗೆ ತಿಂಡಿಗೆ ಎಬ್ಸ್ಕ ಎಲ್ಲ ನಾನೇ ಎಬ್ಸ್ತೀನಿ ಇದ್ರಿಗೊಂದಾಗೆ ಹೋಯ್ ತಿಂಡಿ ತಿನ್ಸಿ ಸಾಯ್ತ ಈಗ ಸಿಂತ್ರಿ ಮಾಡ್ತೀಯ ನಿಮ್ಮನ್ನು ಕರೆತೆ ಎಂತ ಪಂಪ್ ಮಾಡಿಲ್ಲ ಹಾಕಿ ಬಿಸಿ ಮಾಡಬೇಕ ಸಾಯುವಾಗ
ಇಷ್ಟೆಲ್ಲ ಬರಬೇಕಾ? ಅಪ್ರ ಹೋದ್ರೆ ಹಾ. ಒಂದು ಗೊಬ್ಬರ ಆಯ್ತಲ್ಲ ಎಂತ ಮಾಡಿ ಸಾವ್ಗೆ ಗೊಬ್ಬರ ಹಾಕ್ಬೇಕೀಗ. ನಿನಗೆ ಗೊಬ್ಬರ ಹಾಕ್ತೆ ಒಳ್ಳೆ ಮಾತಲ್ಲಿ ಹೇಳ್ತೆ ನೀನು ಒಂದು ಕೆಲಸ ಮಾಡಿ ನಿನಗೆ ಬದುಕುವ ಆಸೆ ಬಿಟ್ಟೆ ನಾನಿಲ್ಲ ಹೋಗಿ ಎಲ್ಲಾದ್ರೂ ಬಿಟ್ಕೊ ನನ್ನ ಕಣ್ಣೆದುರಿ ತೋರ್ರ ನಿನ್ನ ಕಾಲ್ ತುಂಡು ಕೈ ತುಂಡು ಎಲ್ಲ ತುಂಟು ಮಾಡಿ ಹಾಕ್ತೀಗ ನೀನೀಗ ನನ್ನ ಕಣ್ಣೆದುರು ಇಷ್ಟೇ ಇಲ್ಲ. ಸೀನಾ ಬದುಕು ಆಸೆ ಉಂಟಾ? ಶಿಕಾರಿ ಸೀನಾ ನಾನ ನೀನು ಎಷ್ಟು ಜಮೀನು ತೆಗ್ದಿದ್ದಿ, ನಿಮ್ಮ ಕುಟುಂಬದ ಜಮೀನು ತೆಗಿಬೇಕು. ಕೆಲವು ಜನ ಅದಕ್ಕೂ ಮೊದಲು ನಿನ್ನೇ ತಂದು ಹೋಗುವ ಅನ್ನ ತೆಗೆಯುವ ನಾನಾ ನೀನು